ನಮಸ್ತೆ, ಶ್ರೀ ಆರಾಧ್ಯ ಚಾನಲ್ಗೆ ಸ್ವಾಗತ. ಸೊ ಹೇಗಿದ್ದೀರಾ ನೀವೆಲ್ಲರೂ, ಏನು ಮಾಡ್ತಿದ್ದೀರಾ ಅಂತ ಕೆಳಗಡೆ ಕಾಮೆಂಟ್ ಸೆಕ್ಷನಲ್ಲಿ ನಂಗೆ ತಿಳಿಸಿ. ಸೊ ವ್ಲಾಗರ ಇವತ್ತು ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಮಂಗಳವಾರ, ಈಗ ಬೆಳಿಗ್ಗೆ ಟೈಮ್ 5 ಗಂಟೆ ಆಗಿದೆ. ಸೊ ವ್ಲಾಗಿಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕೆ ಇವತ್ತು ನಾನು ಇಷ್ಟು ಬೇಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂದರೆ, ಆ್ಯಕ್ಚುಲಿ ಇವತ್ತು ನಾನು ಎಲ್ಲ ಕಿಚನ್ ಡಬ್ಬ ಇರುತ್ತಲ್ಲ, ನಾವು ದಿನಸಿ ಹಾಕೋಂಥ ಡಬ್ಬ, ಸೊ ಅದೆಲ್ಲ ಡಬ್ಬಸ್ ವಾಶ್ ಮಾಡೋಣ ಅಂದ್ಕೊತಾ ಇದ್ದೀನಿ. ಆಲ್ಮೋಸ್ಟ್ 1 ಮಂತ್ ಆಯಿತು ನಾನು ವಾಶ್ ಮಾಡಬೇಕು ಅಂತ ಆಗ್ತಾನೇ ಇಲ್ಲ. ಮನೆಗೆ ಶಿಫ್ಟ್ ಮಾಡಾದ್ಮೇಲೆ 1 ವಾರ ಮನೆ ಜೋಡ್ಸೋಕ್ಕೆ ಸರಿ ಹೋಯಿತು. ಅದಾದಮೇಲೆ ಮಕ್ಕಳು ಬಂದಿದ್ದ, ಇನ್ನು ಸಾವಾಗ ವಾಶ್ ಮಾಡಿದ್ದಿಲ್ಲ, ಇನ್ನು ಊರಿಗೆ ಹೋಗಾಡ ಬಿಡಿ. ಸೊ ಈ ಥರನೇ ಆಗಿಲ್ಲ. ಆ್ಯಂಡ್ ನನಗೂ ಅಷ್ಟೇ ಡೇ ಟೈಮಲ್ಲಿ ಮಾಡೋಣ ಅಂತ ಎಷ್ಟು ಅನ್ಕೊತಾ ಇದ್ದೀನಿ, ಬಟ್ ನಂಗೆ ಡೇ ಟೈಮಲ್ಲಿ ಟೈಮ್ ಸಿಗ್ತಾಯಿಲ್ಲ. ನನಗೆ ನನ್ನ ಯೂಟ್ಯೂಬು ಆರಾಧ್ಯ ಆನಂದ್, ಸೊ ನಂಗೆ ಟೈಮಲ್ಲೇ ಸಿಕ್ಕಿಲ್ಲ. ಸೊ ಅದರಿಂದ ಇವತ್ತು 1 ಅವರ್ ಬೇಗ ಎದ್ದು ಮಾಡ್ಕೊಂಡು ಬಿಡೋಣ ಅಂತ ಸೊ ಈಗ ಬೇಗ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ 4:30ಗೆ ಎದ್ದೋಳೋಣ ಅಂದ್ಕೊಂಡೆ, ಬಟ್ ಗೊತ್ತಿಲ್ಲದಂಗೆ 5 o'clock ಎದ್ದೊಳಿದ್ದೀನಿ. ಇವತ್ತು ಲೇಟ್ ಆಯ್ತು ಅಲ್ಲಿಗೂ. ಸೊ ಡೈಲಿ ಮಾರ್ನಿಂಗ್ ಬ್ಲಾಗ್ ಥರ ಇವತ್ತರ ಇರಲ್ಲ. ಆಲ್ಮೋಸ್ಟ್ ಡಬ್ಬ ವಾಶ್ ಮಾಡಾದಮೇಲೆ ನಾನು ಡೈಲಿ ಮಾರ್ನಿಂಗ್ ರೊಟೀನ್ ಇವತ್ತು ಸ್ಟಾರ್ಟ್ ಮಾಡ್ತೀನಿ. ಸೊ ನೀವು ಬನ್ನಿ, ನಾನು ಯಾವ ಥರ ಕಿಚನ್ ಡಬ್ಬ ವಾಶ್ ಮಾಡ್ತೀನೋ ನೋಡಿ. ಸೊ ಫಸ್ಟ್ ನಾನು ಈ ಕಬೋರ್ಡ್ದಲ್ಲಿ ಇರೋಂಥ ಡಬ್ಬಾಸ್ ಎಲ್ಲನೂ ವಾಶ್ ಮಾಡ್ತೀನಿ. ಫಸ್ಟ್ ಈ ಕಬೋರ್ಡಲ್ಲಿ ಏನೇನು ಡಬ್ಬಾಸ್ ಇದೆ ಅದೆಲ್ಲನೂ ಕ್ಲೀನ್ ಮಾಡಿ ಅದೆಲ್ಲ ತೊಳೆದಾದ್ಮೇಲೆ ಇನ್ನೊಂದು ಕಬೋರ್ಡ್ದು ಡಬ್ಬಾಸ್ ತೆಗಿತೀನಿ. ಯಾಕಂದರೆ ಕೌಂಟರ್ ಟಾಪ್ ಮೇಲೆ ಇಟ್ಕೊಳಕ್ಕಾಗಲಿ ಇಲ್ಲ ಶಿಂಕಲ್ಲಿ ಇಟ್ಕೊಳಕ್ಕಾಗಲಿ ಪ್ಲೇಸ್ ಸರಿ ಹೋಗಲ್ಲ. ಸೊ ಒಂದು ವಾಯಿ ಅಂತಾರಲ್ಲ, ಇದೊಂದು ಸೆಟ್ಟು. ಸೊ ಫಸ್ಟ್ ಈ ಸೆಟ್ಟು, ಈ ಕಬೋರ್ಡಲ್ಲಿ ಇರೋಂಥ ಬಾಕ್ಸಸ್ ಎಲ್ಲನೂ ತೊಳಿತೀನಿ ನಾನು ಫಸ್ಟು. ಈಗ ನಾನು ನ್ಯೂಸ್ ಪೇಪರ್ ಹಾಕ್ಕೊಂಡು ಎಲ್ಲನೂ ಡಬ್ಬದಲ್ಲಿರೋಂಥ ಐಟಮ್ಸ್ನೆಲ್ಲನೂ ನ್ಯೂಸ್ ಪೇಪರ್ ಮೇಲೆ ಟ್ರಾನ್ಸ್ಫರ್ ಮಾಡ್ತೀನಿ. ಈಗ ನೋಡಿ ಇಲ್ಲಿ ಸಾಲ್ಟು ಈ ಥರ ಎಲ್ಲನೂ ನಾನು ಪೇಪರ್ ಮೇಲೆ ಟ್ರಾನ್ಸ್ಫರ್ ಮಾಡ್ಕೊತೀನಿ. ಇನ್ನು ಟ್ರಾನ್ಸ್ಫರ್ ಮಾಡಾದಮೇಲೆ ಇನ್ನು ಈ ಎಲ್ಲ ಡಬ್ಬಾಸ್ ತೊಳೆಯೋದು.
ಸೊ ನಂದು ಒಂದು ಸೆಟ್ ಕಬೋರ್ಡ್ ಆಯಿತು. ಸೊ ಈಗ ನಾನು ಇನ್ನೊಂದು ಸೆಟ್ ಕಬೋರ್ಡ್ದೆಲ್ಲ ತೆಗಿತಾ ಇದ್ದೀನಿ. ಈ ಕಬೋರ್ಡ್ದಲ್ಲಿ ನಾನು ಎಲ್ಲನೂ ಟಿಫಿನ್ ಬೇಕಾಗಿರೋಂಥದ್ದು ಲೈಕ್ ಸೇಮಿಯಾ ಉಪ್ಮಾ, ಪಾಸ್ತಾ, ಉಪ್ಮಾ ರವೆ ಮತ್ತು ಬೇರೆ ಕಾಳುಗಳು, ಶೇಂಗಾ, ಅಕ್ಕಿ ಹಿಟ್ಟು ಈ ಥರ ಎಲ್ಲನೂ ಈ ಕಬೋರ್ಡ್ದಲ್ಲಿ ಇಟ್ಕೊಂಡಿರ್ತೀನಿ. ಸೊ ಈಗ ನಾನು ಈ ಸೆಟ್ಟದು ವಾಶ್ ಮಾಡ್ತಾಯಿದ್ದೀನಿ. ಸೊ ಸೇಮ್ ಈ ಎಲ್ಲನೂ ನಾನೊಂದು ಪೇಪರಲ್ಲಿ ಎಲ್ಲನೂ ಟ್ರಾನ್ಸ್ಫರ್ ಮಾಡಿ ಮತ್ತು ಸೇಮ್ ಈ ಥರನೇ ಡಬ್ಬಾಸ್ ವಾಶ್ ಮಾಡ್ತೀನಿ. ಎಲ್ಲ ಡಬ್ಬ ತೊಳೆದಾದ್ಮೇಲೆ ಸೊ ನಾನು ಆ ಡಬ್ಬನ ಹೊರಗಡೆ ತೊಗೊಂಬಂದು ಇಲ್ಲಿ ಡೈನಿಂಗ್ ಟೇಬಲ್ ಮೇಲೆ ಇಟ್ಕೊಂಡಿದ್ದೀನಿ. ಈಗ ನಾನು ಒಂದು ಒಳ್ಳೆ ಕಾಟನ್ ಬಟ್ಟೆ ಹತ್ರ ಚೆನ್ನಾಗಿ ನೀರು ಇರೋಂಥ ಬಟ್ಟೆ ತೊಗೊಂಡು ಎಲ್ಲ ಡಬ್ಬಸ್ನ ಚೆನ್ನಾಗಿ ಒರೆಸ್ಕೊತೀನಿ. ಸೊ ಈ ಥರ ಮಾಡೋದ್ರಿಂದ ಡಬ್ಬ ಒಳಗಡೆ ಏನೂ ನೀರಿರಲ್ಲ ಮತ್ತು ಏನು ಮಾಯ್ಶ್ಚರೈಸರ್ ಇರಲ್ಲ. ಸೊ ನಾವು ಈ ಥರ ಚೆನ್ನಾಗಿ ಬಟ್ಟೆ ಹತ್ರನ ಒರೆಸಿದ್ರೇ ನಮ್ಮ ಗ್ರಾಸರಿ ಯಾವುದೂ ಹುಳ ಬೀಳಲ್ಲ, ನೀಟಾಗಿರುತ್ತೆ. ಸೊ ನೋಡಿ ನಾನು ಅವಾಗೆ ಎಲ್ಲನೂ ಒರೆಸಿ ಈ ಥರ ಆರಕ್ಕೆ ಬಿಟ್ಟಿದ್ದೀನಿ ಒಂದು 15 ನಿಮಿಷ. ಅದು ಡಬ್ಬೆ ಎಲ್ಲ ಆರೋಷ್ಟರೊಳಗಡೆ ಈ ಕಬೋರ್ಡ್ದಲ್ಲಿ ಈಗ ಮೇಲೆ ಏನೇನು ಪಾತ್ರೆ ಇದೆ ಅದೆಲ್ಲ ತೆಗಿತಾ ಇದ್ದೀನಿ ಹೊರಗಡೆ. ಸೊ ಈಗ ಕಬೋರ್ಡ್ಸ್ನ ಕ್ಲೀನ್ ಮಾಡೋಣ ಅಂತ. ಆ್ಯಂಡ್ ಪಾತ್ರೆ ಎಲ್ಲ ನಾನು ಅವಾಗೆ ತೊಳ್ಕೊಂಡಿರ್ತೀನಿ, ಅಂದರೆ ನಾವು ಅಡುಗೆಗೆ ಯೂಸ್ ಮಾಡಿರ್ತೀವಲ್ಲ. ಸೊ ಈಗ ಸಪ್ರೇಟಾಗಿ ತೊಳಿ ಅವಶ್ಯಕತೆ ಇಲ್ಲ. ಸೊ ಈಗ ನಾನಿನ್ನು ಕೋಲಿನ ಹಾಕಿ ಒರೆಸ್ಕೊತಾ ಇದ್ದೀನಿ. ಸೊ ಈ ಕಬೋರ್ಡ್ಸ್ನೆಲ್ಲ ಕೋಲಿನ ಹತ್ರ ಒರೆಸಾದ್ಮೇಲೆ ಒಂದು 10 ನಿಮಿಷ ಆದಮೇಲೆ ನ್ಯೂಸ್ ಪೇಪರ್ ಹಾಕ್ಕೊತಾ ಇದ್ದೀನಿ. ಇಲ್ಲಿ ನಾನು ಮೇಲೆ ಪಾತ್ರೆ ಇಡೋಂಥ ಜಾಗದಲ್ಲಿ ನ್ಯೂಸ್ ಪೇಪರ್ ಹಾಕಿಲ್ಲ, ಯಾಕಂದರೆ ಅದು ಎಲ್ಲ ದೊಡ್ಡ ಪಾತ್ರೆ ತೆಗಿವಾಗ ಪೇಪರ್ ಕಚ್ಚೆ ಪಿಚ್ಚಿ ಆಗುತ್ತೆ. ಸೊ ಅಲ್ಲೇನು ಪೇಪರ್ ಹಾಕಿಲ್ಲ, ಓನ್ಲಿ ಕೆಳಗಡೆ ಬಾಕ್ಸಸ್ ಇಟ್ಕೊಳೋ ಹತ್ರ ನಾನು ನ್ಯೂಸ್ ಪೇಪರ್ ಹಾಕಿದ್ದೀನಿ. ಸೊ ಏನಾದರೂ ಬೈ ಮಿಸ್ಸಾಗಿ ಏನಾದರೂ ಚೆಲ್ಲಿದ್ರೂ ಎಲ್ಲನೂ ಪೇಪರ್ ಮೇಲೆ ಆಗಿರುತ್ತೆ. ಸೊ ನಮಗೆ ಕ್ಲೀನ್ ಮಾಡೋಕ್ಕೆ ತುಂಬ ಈಸಿ ಇರುತ್ತೆ ಅಂತ. ಆ್ಯಂಡ್ ತುಂಬ ಜನ ನನ್ನ ಸಬ್ಸ್ಕ್ರೈಬರು ನನ್ನ ಕ್ಲೀನಿಂಗ್ ವೀಡಿಯೋಸ್ ತುಂಬ ಇಷ್ಟಪಡ್ತಾ ಇದ್ದಾರೆ. ತುಂಬ ಜನ ಕೇಳ್ತಾ ಇದ್ದಾರೆ ನೀವು ಕ್ಲೀನಿಂಗ್ ಮಾಡೋ ವೀಡಿಯೋಸ್ ಮಾಡಿ ಅಂತ. ಸೊ ಅದರಿಂದನೇ ನಾನಿವತ್ತು ಈ ವಿಡಿಯೋ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಸೊ ಈಗ ಡಬ್ಬೆಲ್ಲ ಆರಾದಮೇಲೆ ಸೇಮ್ ಏನೇನು ನ್ಯೂಸ್ ಪೇಪರ್ ಇರುತ್ತೋ ಅದೆಲ್ಲನೂ ನಾನೀಗ ಡಬ್ಬದಲ್ಲಿ ವಾಪಸ್ ಹಾಕ್ತಾಯಿದ್ದೀನಿ. ಇನ್ನೊಂದೇನು ಗೊತ್ತಾ, ನಾನು ಈ ಡಬ್ಬನೆಲ್ಲನೂ ತಿಂಗಳಿಗೊಂದ್ಸರಿ ಕ್ಲೀನ್ ಮಾಡ್ಕೊತಾ ಇರೋದ್ರಿಂದ ಡಬ್ಬಾಸ್ ಎಲ್ಲನೂ ನೀಟಾಗಿರುತ್ತೆ, ಏನು
ಎಣ್ಣೆ ಜಿಡ್ಡಿರಲ್ಲ, ಏನು ಗಲೀಜಿರಲ್ಲ, ಜಾಸ್ತಿ ಟೈಮು ತೊಗೊಳಲ್ಲ. ಸೊ ತುಂಬ ಈಸಿಯಾಗಿ ವಾಶ್ ಮಾಡಿಬಿಡ್ಬೋದು. ಬಟ್ ನನಗೆ ಮದುವೆಗಿದ್ದು ಹೊಸದಲ್ಲಿ ನನಗೆ ಕಾಲೇಜ್ ಹೋಗೋದಿತ್ತು. ಸೊ ಅವಾಗ ನನಗೆ ಕೆಲಸದ ಬಗ್ಗೆ ಕೂಡ ಅಷ್ಟು ಐಡಿಯಾ ಇದ್ದಿಲ್ಲ. ಅಬೌಟ್ ಕ್ಲೀನಿಂಗ್ ಆಗಲಿ, ಆರ್ಗನೈಸ್ ಆಗಲಿ, ಅವಾಗ ಅಷ್ಟು ಐಡಿಯಾ ಇದ್ದಿಲ್ಲ. ನಾನು ಅವಾಗ 6 ಮಂತ್ಸ್ಗೆ ಒಂಥರ ಈ ಥರ ಎಲ್ಲ ಡಬ್ಬಸು ವಾಶ್ ಮಾಡ್ಕೊತಾ ಇದ್ದೆ. ಅವಾಗ ತುಂಬ ಕಷ್ಟ ಅನ್ನಿಸ್ತಾ ಇತ್ತು, ಯಾಕಂದರೆ ಎಣ್ಣೆ ಜಿಡ್ಡಂತೆ. ಆ್ಯಂಡ್ ಆಲ್ಮೋಸ್ಟ್ ಒಂದು 6 ಮಂತ್ಸ್ ಅಂದರೆ ಸ್ವಲ್ಪ ಕೈದು ಕಲೆ ಎಲ್ಲನೂ ಇರುತ್ತಲ್ಲ, ತುಂಬ ಕಷ್ಟ ಅನ್ನಿಸ್ತಿತ್ತು. ಬಟ್ ಈಗ ತಿಂಗ್ಳಿಗೊಂದ್ಸರಿ ಮಾಡೋದ್ರಿಂದ ತುಂಬ ಈಸಿ ಆಗಿಬಿಟ್ಟಿದೆ. ಸೊ ನೀವು ಅಷ್ಟೇ ತಿಂಗ್ಳಿಗೊಂದ್ಸರಿ ಮಾಡ್ಕೊಳ್ಳಿ. ನಾನು ತಿಂಗ್ಳಿಗೊಂದ್ಸರೂ ಮಾಡ್ಕೊತೀನಿ. ಯಾವಾಗಾದ್ರೂ ಡಬ್ಬದಲ್ಲಿ ಐಟಮ್ಸ್ ಖಾಲಿ ಆದ್ರೂ ಅವಾಗಿಂದ ಅವಾಗ ವಾಶ್ ಮಾಡ್ಕೊತೀನಿ. ಬಟ್ ನಂದೇನಂದರೆ ಆಲ್ಮೋಸ್ಟ್ ಎಲ್ಲ ಮೆಜರ್ಮೆಂಟ್ ಕರೆಕ್ಟ್ ಇರುತ್ತೆ. ಕರೆಕ್ಟು ಒಂದು ತಿಂಗಳಿಗೆ ಆಲ್ಮೋಸ್ಟ್ ಎಲ್ಲ ಡಬ್ಬಸು ಸೇಮಾಗಿ ಖಾಲಿ ಆಗುತ್ತೆ, ಒಂದು 5-6 ಡಬ್ಬ. ಸೊ ನಾನು ಅವಾಗ ಅಟ್ ಎ ಟೈಮ್ ಒಂದೇ ಸರಿ ಎಲ್ಲ ಕಬಾರ್ಡ್ದು ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಸೊ ಇದು ನನ್ನ ಅನಿಸಿಕೆ. ಈಗೆಲ್ಲನೂ ಮತ್ತೆ ಆ್ಯಸ್ ಯೂಶ್ವಲ್ ಜೋಡಿಸ್ತಾ ಇದ್ದೀನಿ. ಸೇಮ್ ಒಂದು ಸೈಡ್ ಎಲ್ಲ ಉಪ್ಪು ಖಾರ, ಅದು ಇನ್ನೊಂದು ಸೈಡು ಎಲ್ಲ ಬ್ರೇಕ್ಫಾಸ್ಟ್ಗೆ ಅಡುಗೆಗೆ ಏನು ಬೇಕು ಅದೆಲ್ಲನೂ ಇರುತ್ತೆ. ಸೊ ಇಲ್ಲಿಗೆ ಒಂದು ವರ್ಕ್ ಮುಗೀತು. ಸೊ ಈಗ ನನ್ನ ಕೌಂಟರ್ ಟಾಪ್ ನೋಡಿ ಎಷ್ಟು ಗಲೀಜಾಗಿದೆ. ಡಬ್ಬಸ್ ವಾಶ್ ಮಾಡೋಕ್ಕಿಂತ ಮುಂಚೆ ನೀಟಾಗಿತ್ತು, ಬಟ್ ಈಗ ಅವಾಗ ಫುಲ್ಲು ಗಲೀಜಾಗಿದೆ. ಸೊ ಈಗ ಇದನ್ನು ಕ್ಲೀನ್ ಮಾಡೋಣ. ನನಗೆ ಯಾವಾಗಲೂ ಅಷ್ಟೇ ಕಿಚನು ಕೌಂಟರ್ ಟಾಪ್ ಕ್ಲೀನಾಗಿದ್ರೇ ನನ್ನ ಮನಸ್ಸು ಕ್ಲೀನಾಗಿರುತ್ತೆ. ಈಗ ಮತ್ತೆ ಮಾರ್ನಿಂಗ್ ರೊಟೀನ್ ಸ್ಟಾರ್ಟ್ ಮಾಡಬೇಕಂದ್ರೂ ನನ್ನ ಕೌಂಟರ್ ಟಾಪ್ ಕ್ಲೀನ್ ಇರಬೇಕು. ಸೊ ನಾನು ಅದಕ್ಕೆ ಫಸ್ಟು ಕೌಂಟರ್ ಟಾಪ್ ಮೇಲೆ ಏನೇನಿದೆ ಅದನ್ನೆಲ್ಲ ರಿಮೂವ್ ಮಾಡ್ತೀನಿ. ಪೇಪರ್ ಆಗಲಿ ಏನೇನು ಬಿಸಾಕೋದೆಲ್ಲ ಬಿಸಾಕಿ ಇನ್ನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾನು ಸ್ಕಾಚ್ ಬ್ರೈಟ್ದು ಈ ಸ್ಪಾಂಜ್ ವೈಪ್ ಯೂಸ್ ಮಾಡ್ತೀನಿ. ಇದು ಸಖತ್ತಾಗಿರುತ್ತೆ. ಕ್ಲೀನಿಂಗ್ ವೈಸ್ ಇದು ನಿಜ ತುಂಬ ಹೆಲ್ಪ್ ಮಾಡುತ್ತೆ, ಅಷ್ಟು ಸ್ಟೇನ್ ಅನಿಸಲ್ಲ. ಸೊ ಇದ್ರ ಹತ್ರ ಈಗ ಎಲ್ಲ ಒಂದು ಸಾರಿ ಕ್ಲೀನ್ ಮಾಡಿಬಿಡ್ತಾ ಇದ್ದೀನಿ. ಈಗಲಾದ್ರೆ ನಾನು ಡೀಪ್ ಕ್ಲೀನ್ ಮಾಡಲ್ಲ ನಾನು, ಯಾಕಂದರೆ ಆಲ್ರೆಡಿ ನಿನ್ನೆ ನೈಟು ಡೀಪ್ ಕ್ಲೀನ್ ಮಾಡಿದ್ದೆ. ನಾನು ಮತ್ತೇನೋ ನೈಟ್ ಮಾಡ್ಕೊತೀನಿ, ಇಲ್ಲ ಒಂದೇ ಸರಿ ಬ್ರೇಕ್ಫಾಸ್ಟ್ ಆದಮೇಲೆ 11 o'clock ಆದರೂ ಡೀಪ್ ಕ್ಲೀನ್ ಮಾಡ್ತೀನಿ. ಈಗ ಜಸ್ಟ್ ಒಂದು ವೈಪ್ ಮಾಡ್ತೀನಿ ಎಲ್ಲ ಕೌಂಟರ್ ಟಾಪ್ ನೀಟ್ ಇಡೋಕ್ಕೆ. ಸೊ ಫಸ್ಟ್ ನಾನು ಸ್ಟವ್ ಆ ಸೈಡ್ದು ಕ್ಲೀನ್ ಮಾಡಿಕೊಂಡೆ, ಯಾಕಂದರೆ ಈಗ ಸ್ವಲ್ಪ ಐಟಮ್ಸ್ ಆ ಸೈಡ್ ಇಡ್ಬೋದು ಅಂತ. ಸೊ ಈಗ ಈ ಸೈಡ್ ಕೌಂಟರ್ ಟಾಪ್ ಕ್ಲೀನ್ ಮಾಡ್ತಾ ಇದ್ದೀನಿ, ಸ್ಟವ್ ಈ ಸೈಡ್ದು. ಆ್ಯಂಡ್ ಇಲ್ಲಿ ಕಿಟಕಿಯಲ್ಲಿ ನಾನು ಪೇಪರ್ ಇಟ್ಕೊಂಡಿದ್ದೀನಿ ನೋಡಿ, ನಿಮ್ಗೆ ಕಾಣಿಸ್ತಾ ಐತೆನಾ? ನಾನು ಈ ಥರ ಯಾಕೆ ಇಟ್ಕೊಂಡಿದ್ದೀನಿ ಅಂದರೆ, ಕೌಂಟರ್ ಟಾಪ್ ಕ್ಲೀನಾಗಿರ್ಬೇಕಂದ್ರೆ ನಾವು ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡ್ತೀವಲ್ಲ, ಅದೆಲ್ಲ ವೇಸ್ಟೇಜನ್ನು ನಾವು ಡೈರೆಕ್ಟ್ ಈ ಥರ ಪೇಪರಲ್ಲಿ ಹಾಕ್ಕೊಂಡು ಒಂದ್ಸರಿ ಎಲ್ಲ ಅಡುಗೆ ಆದಮೇಲೆ ನಾವು ಪೇಪರ್ನ ಡೈರೆಕ್ಟಾಗಿ ಡಸ್ಟ್ಬಿನ್ ಮೇಲೆ ಥ್ರೋ ಮಾಡ್ಬೋದು. ಸೊ ನಿಮ್ಮ ಕೌಂಟರ್ ಟಾಪ್ ನೀಟಾಗಿರುತ್ತೆ. ಆಲ್ರೆಡಿ ನಾನು ಈ ಟಿಪ್ಸ್ ವೀಡಿಯೋದಲ್ಲಿ ತೋರಿಸಿದ್ದೀನಿ, ಕಿಚನ್ ಟಿಪ್ಸಲ್ಲಿ. ಯಾರಿಗಾದ್ರು ಹೆಲ್ಪ್ ಆಗುತ್ತಾ ಅಂತ ಹೇಳ್ತಾ ಇದ್ದೀನಿ. ಸೊ ಇನ್ನು ನನ್ನ ಕಿಚನ್ ಕ್ಲೀನ್ ಆಗಿದೆ, ನನ್ನ ಕೌಂಟರ್ ಟಾಪ್ ಕೂಡ ಶಿಂಕ್, ಕೌಂಟರ್ ಟಾಪ್ ಎಲ್ಲನೂ ತುಂಬ ನೀಟಾಗಿದೆ. ಸೊ ಈಗ ನನಗೊಂದು ಸ್ಯಾಟಿಸ್ಫ್ಯಾಕ್ಷನು. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ನೋಟಿಫಿಕೇಷನ್ ಬರುತ್ತೆ ನಾನು ನೆಕ್ಸ್ಟ್ ವೀಡಿಯೋಸ್ ಅಪ್ಲೋಡ್ ಮಾಡಿದ ತಕ್ಷಣ. ಸೊ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಬಾಯ್.